ದೇವತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡವನ್ನೇ ಸೃಷ್ಟಿಸಿರುವ ದುರಧೀರ ಧೀರಂಗೆ ಸುರಸತ್ರಯಾಗದಲ್ಲಿ ಪ್ರಭಂಜನ. ಜಂಜಾವಾತಕ್ಕೆ ಸಿಲುಕಿದ ಹಸುಳೆಗಳಂತೆ ಯಕ್ಷ ವೃದ್ಧ ವಾಯಗಳಿಂದ ಕುಳಿತಿರುವ ಅಪ್ರತಿಮ ಚಲದಂಕನಿಗೆ ಈ ದುರಧೀರ ಧೀರಂಗೆ ಸುರಸತ್ರಯಾಗದಲ್ಲಿ ಪ್ರಭಂಜನ ಪ್ರಭಂಜನ. ಭಯಂಕರವಾದ ಕಾರುಗಳ ಗರ್ಜನೆಯಂತೆ ಅಪ್ರತಿಮ ಪ್ರತಾಪನಿಗೆ ಚಲರಂಕನಿಗೆ ಈ ದುರಧೀರ ಧೀರಂಗೆ ಸುರಸತ್ರಯಾಗದಲ್ಲಿ ಪ್ರಭಂಜನ. ನೀಂ ದಕ್ಷೇಂದ್ರ ಧರಿಸಿರ್ತಾನೇಂ ನೀಂ ಕಾಲ ಭೈರವಿಯ ಉರಿಜ್ವಾಲೆಯಂ ಬರ್ಬರ ದೀಪಗಳೇಳಂ ಸುತ್ತಿರ್ಪುದ ಪಾತಾಳ ಶೇಷಭಾಗಂ ವಿಜಯ ಲಕ್ಷ್ಮಿ ಪ್ರಜ್ವಲಿಸುತ್ತಿರ್ಪ ಈ ದುರಧೀರ ಧೀರಂಗೆ ಸುರಸತ್ರಯಾಗದಲ್ಲಿ ಪ್ರಭಂಜನ ಪ್ರಭಂಜನ ಪ್ರಭಂಜನ.
ಪರಿತಾಪದಿಂದ ಪರಿತಪಿಸುತ್ತಿರುವೆ. ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನೆರವಿಡಲು ನೆನಪಾಯಿತು. ಮಾತ್ರಕ್ಕೆ ನವಬ್ರಹ್ಮರುಗಳ ಅಧಿನಾಯಕನಾದ ವೇದವತಿ ಅರಸು ದಕ್ಷದೇವ ಯೋಚಿಸಬಾರದು ಎಂಬುಕದ ಕೂಗು ಗಗನಕ್ಕೆ ಕೇಳಬಲ್ಲದೆ. ಆಗಬೇಕಾದ ಕಾರ್ಯವು ಆಗ ಮಾಡಿದನು ಗುರುದೇವ. ಹಿಂದಿರುಗಿ ನೋಡಿದರೆ ಹೆಜ್ಜೆ ಹೆಜ್ಜೆಗೂ ಹತ್ಯಪಮಾನ ಹತ್ಯಪಮಾನ ಹತ್ಯಪಮಾನ. ಎಂದೆಂದಿಗೂ ಈ ಬ್ರಹ್ಮ ಯಜ್ಞದ ಬಂಧಿತನಾದ ಈ ಹತ್ಯಪಮಾನ. ಶಾಂತನಾಗು ದಕ್ಷ ಬ್ರಹ್ಮ. ಅಪಘಾತವು ಒಂದು ಕಾಲದಲ್ಲಿ ಅಪಘಾತವಾಗುವುದು. ಅಪಘಾತ ಅಪಘಾತ ಅನ್ನೋ ಸುದ್ದಿಯಲ್ಲಿ ಈ ದುರಧೀರನ ಮುಂಗಡೆಯಲ್ಲಿ ಅಪಘಾತದ ದಾವಾಗ್ನಿ ಅಂತ ದಗದಗಿಸುತ್ತಿರುವ ಜಠರಾಗ್ನಿಯನ್ನು ನಂದಿಸಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ಈ ದಕ್ಷನ ವೀರರಸವು ಈ ದಕ್ಷನ ವೀರರಸದ ಪರಿಭವವು ಈ ಸಪ್ತಾಂಬುದಿಯಲ್ಲಿ ಸಾಧ್ಯವೇ ಇಲ್ಲ. ಇಲ್ಲ, ಜಲನಿಧಿಯು ಶೋಭಿತವಾಗಿ ಪರಿಣಮಿಸುವುದು. ಅದನ್ನು ನವಬ್ರಹ್ಮರುಗಳ ಕಳಂಕದ ಚಿಂತೆ. ಆ ಚಿಂತೆಯು ಈ ಭೃಗುದೇವರಿಗೆ ಮೀಸಲಿರುವುದು. ಮೃಗು ಹಿಂದಿನ ಪರಿಭವವನ್ನು ನೋಡಿದರೆ ಚಕಿತನಾದನು ಭೃಗುದೇವ. ಆತ್ಮಹತ್ಯಪಮಾನದಲ್ಲಿ ತೇಲಾಡುತ್ತಿದ್ದ ಈ ದಕ್ಷನ ವೀರರಸವು ಎಂದೆಂದಿಗೂ ನಿಸ್ಸಾರ ನಿಸ್ಸಾರ ನಿಸ್ಸಾರ. ಈ ಎಂದೆಂದಿಗೂ ಬ್ರಹ್ಮ ಯಜ್ಞದ ಬಂಧಿತನಾದ ಈ ಭೃಗುದೇವನು ಚಕಿತನಲ್ಲ. ಒಂದಿನ ದಿನ ಬೇಕೆ ಶಾಂತಿ ಸಮ್ಮೇಳನವಿಲ್ಲ ಭೃಗುದೇವ. ಸಮ್ಮೇಳನವಲ್ಲದ ಕ್ಷೇತ್ರ ತೆರೆ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲೆಯಂತೆ ಮರೆಯಾಗಿದ್ದ ನನ್ನ ಕೋಪಾಗ್ನಿಯು ಇಂಚಿನ ನಾಳೆಗೆ ಅಂತ ಹಿಡಿದುವುದು ದಕ್ಷ ಯಜ್ಞದಲ್ಲಿ. ಆಗ ನೋಡು ದಕ್ಷ ಯಜ್ಞ ದಕ್ಷ ಯಜ್ಞ ಹೊರನ್ನು ಮಾಡುವವರು ಭೃಗುದೇವ. ಮಧ್ಯಾರಿಂದ ಸಾಧ್ಯ ದಕ್ಷ ಬ್ರಹ್ಮ. ಈ ಭಯಂಕರನಾದ ಭೃಗುದೇವ ನಾನಲ್ಲವೇ? ಅದು ನಿನ್ನಿಂದ ಸಾಧ್ಯ ಭೃಗುದೇವ. ಅಸಾಧ್ಯವಾದ ಕಾರ್ಯವೊಂದಿಲ್ಲ ಈ ಭೃಗುದೇವನಿಗೆ. ಒಂದೆರಡು ದಿವಸದಲ್ಲಿಯೇ ಆರು ಮಹಾಯಜ್ಞವನ್ನು ಹೂಡುವೆನು. ಪರಶಿವನ ಭಕ್ತರಸಗಳಿಂದ ಸಮ್ಮಿಳಿತವಾದ ಸಂಯುಕ್ತಗಳೇ ಇದಕ್ಕೆ ಅವಿರ್ಭಾವ ಅವಿರ್ಭಾವ ಅವಿರ್ಭಾವ.
ಅವಿರ್ಭೋಗದ ವಿಜಯ ಘೋಷವನ್ನು ನೋಡುತ್ತ ನಾರದರು ಇತ್ತಲೇ ಬರುತ್ತಿರುವರು. ಮಹಾದೇವ ಮಹಾದೇವ ದಕ್ಷೇಂದ್ರನಿಗೆ ವಿಜಯಭವ. ನಾರದ ಮಹಾರುಚಿಗಳಿಗೆ ನಮಸ್ಕರಿಸುವುದು. ಮಂಗಳಾಂತಿ ಭವಂತ ದಕ್ಷ ಬ್ರಹ್ಮ. ಭೃಗು ಜಾಲ ಬ್ರಹ್ಮರಿಂದ ಕೂಡಿದ ನಿನ್ನ ಭಾಗ್ಯವನ್ನು ಏನೆಂದು ಹೇಳಲಿ? ಇಲ್ಲ ಇಲ್ಲ, ನಾನೋರ್ವ ಹತಭಾಗ್ಯ. ಅದೇಕೆ ದಕ್ಷ ಬ್ರಹ್ಮ? ಭೃಗುದೇವನಿರುವಲ್ಲಿ ನಿನ್ನ ವೈಭವಕ್ಕೆ ದುರ್ಭೇದವೇ? ದುರ್ಭೇದವನ್ನು ನಾಳೆ ಬೆಳೆ ತಿಂಗಳಲ್ಲಿ ಹೂಡುವೆನು. ದಕ್ಷ ಮಾರಣ ಮಹಾಯಜ್ಞದಲ್ಲಿ ಕೂಡಲೇಬೇಕು. ದಕ್ಷನಿಗಾಗಿ ಮಹಾಯಜ್ಞವನ್ನು ಕೂಡುವವನು ನೀನಲ್ಲದೆ ಮತ್ತಾರು ಭೃಗುದೇವ? ನಾರದ ಬ್ರಹ್ಮ, ನೀನೋರ್ವ ನವ ಬ್ರಹ್ಮರುಗಳಿಗೆ ನಾಯಕನಾಗಿರುವೆ. ನಮಗಾದ ಅಪಮಾನವು ನಿಮಗಿಲ್ಲವೇ? ಅದಕ್ಕಾಗೇ ಬಂದಿರುವೆನು. ನಾನಲ್ಲದೆ ಪರಶಿವನನ್ನು ಕರೆತರಲು ಯಜ್ಞಾಶಕ್ಕೆ ಸಂಚಾರಿ ಭಕ್ಷ ಮಾರಣ ಮಹಾಯಜ್ಞದ ಸಮಾಚಾರವನ್ನು ದೇವಲೋಕದಲ್ಲಿ ಹೋಗಿ ಹರಡು. ಪರಶಿವನ ಪರಮಾವಧಿಯನ್ನು ನೋಡಿ ಯಕ್ಷ ಗಂಧರ್ವ ಕಿನ್ನರ ಕಿಂಪುರ ಸಾರಾದಿಯಾಗಿ ಸುರಗಂಧರ್ವರು ಸಂತೋಷ ಪಡಲಿ. ಏನು ಪರಶಿವನ ಪರಮಾವಧಿ? ಇದು ನಿಶ್ಚಯ ಭೃಗುದೇವ. ನಿಶ್ಚಯವಾದರೆ ಸದಾಶಿವನ ಪರಶಿವ ಜಾಮಾತನಿಂದ ಭಯವೇ? ಅಲ್ಲವೇ? ಭಯವಲ್ಲದೆ ಮತ್ತೇನು ಭೃಗುದೇವ? ಭಯ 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 ಎಂಬ ಶಬ್ದಿಯನ್ನು ಈ ದುರಧೀರನ ಮುಂಗಡೆಯಲ್ಲಿ ಉಚ್ಚರಿಸಬಾರದು. ಸ್ಥಿರನಾಗು ದಕ್ಷ ಬ್ರಹ್ಮ. ಗೋಮೇಲಿತ ಪುಷ್ಪರಂಗಗಳಿಂದ ಶೋಭಿತವಾದ ವಜ್ರ ವೈಡೂರ್ಯಗಳಿಂದಲೂ ಮುತ್ತು ರತ್ನಗಳಿಂದಲೂ ಯೋಜನಾವಳ್ಳಿಗಳಿಂದಲೂ ಶೋಭಿಸಲಿ ಯಜ್ಞ ಮಂಟಪ. ಶೂಲಪಾಣಿಯ ರುಂಡವ ತಡೆದು ತೋರುವೆನೆಂದಿದೆ ಯಜ್ಞ ಮಂಟಪದಲ್ಲಿ. ಮಹಾದೇವ ಶಂಭೋ ಮಹಾದೇವ. ಒಳ್ಳೆಯ ಅಭಯ ಪ್ರದಾನ, ಒಳ್ಳೆಯ ಅಭಯ ಪ್ರದಾನ. ಭೃಗು ದಕ್ಷರ ಅಂತಕ್ಕೆ ಸರಿಯಾದ ಅಭಯ ಪ್ರದಾನ. ಅಭಯ ಎಂದು ಶಿವ ಸಮಾಧಿ ಮರುಭೂಮಿ. ಆ ಮರುಭೂಮಿಯಲ್ಲಿ ಧನ್ಯನಾದನೇ ದಕ್ಷ ಬ್ರಹ್ಮ. ಬ್ರಹ್ಮಚಾರ್ಯ ಆಶೀರ್ವಾದ ಸಂಧಿಸುವೆನು ದೂರ್ಜಟಿಯಲ್ಲಿ. ಭೃಗುದೇವ, ಈ ದೀಕ್ಷಾಬದ್ಧನಾದ ಈ ದಕ್ಷೇಂದ್ರನಿಗೆ ಕಲ್ಯಾಣವನ್ನು ಮಾಡು. ವಿಜಯೀವ ಭೃಗುದೇವನ ಆಜ್ಞೆಯಂತೆ ನಾನೀಗಲೇ ಹೋಗಿ ಈ ದಕ್ಷ ಯಜ್ಞವನ್ನು ಪ್ರತಿಷ್ಠೆ ಮಾಡುವೆನು. ಜೈ